ನೆನಪಿಲ್ಲೇನ ಗೆಳತಿ ನಿನಗ ಮನಗಿದ ಮನಗಳು ಲಾಚ ಗೋದಾಟ ತನಗ ತಿಳಿದಿದ್ದು ಬೇಗ ಗೆಳತಿ ನೀ ಎಷ್ಟ ಬೇಗ ಸಾಕಾಟ ಮಾಡಿ ಬೆಳಗಾಡ ಬರಮಾಡಿ ತನಿಕರಿಸಿ ನನ್ನ ಒಪ್ಪುಗಾರ ತನಿಕರಿಸಿ ನನ್ನ ಒಪ್ಪುಗಾರ ಈ ಪ್ರೀತಿ ಹೇಳ್ತಿಗೋರ ಪಾರಿವಾಳ ಪಾರಿವಾಳ ಮುಟ್ಟಿದರ ಮೋಸಂಬಿ ಮಲ್ಲಾಪುರ ನನ್ನೂರ ನಂಬಲಿಲ್ಲ ಹುಡುಗ್ಯಾರ ಮಲ್ಲಾಪುರ ನನ್ನೂರ ನಂಬಲಿಲ್ಲ ಹುಡುಗ್ಯಾರ ನಾ ಬಾಳ ಹಚ್ಕೊಂಡಾಕಿ ಕುಂತಳಲ್ಲ ಬಲು ದೂರ ನಾ ಬಾಳ ಹಚ್ಕೊಂಡಾಕಿ ಕುಂತಳಲ್ಲ ಬಲು ದೂರ ಒಗ್ಗೋನವನ ಅಲ್ರಿ ಈ ಹುಡುಗ್ಯಾರ ದಾರಿ ಕಾಯ್ದು ನಾಯಿಂದ ತಿರುಗೋದು ಎರಡು ಒಂದ ನೋಡ್ರಿ ಅಲ್ರಿ ಲವ್ ಮಾಡಕ್ ಹುಡುಗಿನ ಸಿಕ್ಕಾಳಂದ್ರ ಆಕಿಗೆ ಲೈನ್ ಹೊಡಿಲಾರ್ದ ಬಿಡ್ತೀನೇನ್ರಿ ನನಗ ಪೋಸ್ ಕೊಟ್ಟೋಗ್ಯಾಳಂದ್ರ ಫೋನ್ ನಂಬರ್ ಕೊಡ್ಲಾರ್ದ ಎಲ್ಲಿ ಹೋಗ್ಕೊಳ್ರಿ ಆಕಿ ಊರಿಗೆ ಬಂದಾಕಿ ನೀರಿಗೆ ಬರ್ಲೇಬೇಕು ಬರ್ಲಿ ಬರ್ಲಿ ಗಡಬಡ ಮಾಡಿ ಬಾರಲ ಹುಡುಗಿ ಆಡಲು ಚಿಲಪಾಣಿ ಆಡಲು ಚಿಲಪಾಣಿ ಊರನ ಹಚ್ಚತನ ಚಿಮಣಿ ಆಡಲು ಚಿಲಪಾಣಿ ಊರನ ಹಚ್ಚತನ ಚಿಮಣಿ ಬರ್ತಿದ್ದಲ್ಲ ಹುಡುಗ ಹತ್ತರ ಬಸ ಬಂದಳಿಯ ನಮ್ಮ ಬಾದಾಮಿ ರಸ ಬರ್ತಿದ್ದಲ್ಲ ಹುಡುಗ ಹತ್ತರ ಬಸ ಬಂದಳಿಯ ನಮ್ಮ ಬಾದಾಮಿ ರಸ ನಿನ್ನರು ಪಾಡಿ ತಡಿ ಮಾಡಿದಲ್ಲ ಮೊಳಿ ತಿರಸಿ ಕೊಂತ ಹಾದ ಹೇಳತ್ತೀನಿ ಕೇಳ ಚಿನ್ನ ತಡಿಯಿನ್ನ ಸ್ವಲ್ಪ ದಿನ ಹೇಳತ್ತೀನಿ ಕೇಳ ಚಿನ್ನ ತಡಿಯಿನ್ನ ಸ್ವಲ್ಪ ದಿನ ನಿನ್ನ ಮುಂದೆ ಬಂದು ನಾನು ಹಾಜರಕ್ಕಿನ ನಾನು ಯಾವ್ದಾರ ಬೇಲ್ ಮೇಲೆ ಹೊರಗೆ ಬರ್ತೀನ ನನ್ನ ಪಿಸ್ತೂಲ್ ಕೆಮ್ಮತ್ತಿನ ಅರ್ಬಿ ತರ್ತೀನ ನಾನು ಯಾವ್ದಾರ ಬೇಲ್ ಮೇಲೆ ಹೊರಗೆ ಬರ್ತೀನ ನನ್ನ ಪಿಸ್ತೂಲ್ ಕೆಮ್ಮತ್ತಿನ ಅರ್ಬಿ ತರ್ತೀನ ಇನ್ನ ತಳ್ಳ ತಳ್ಳ ಹೊಳಿತವ ಗಲ್ಲ ಎಲ್ಲ ಹುಡುಗರು ನಿನ್ನ ಮುಂದೆ ಬೇಲ ಇನ್ನ ತಳ್ಳ ತಳ್ಳ ಹೊಳಿತವ ಗಲ್ಲ ಎಲ್ಲ ಹುಡುಗರು ನಿನ್ನ ಮುಂದೆ ಬೇಲ ಕಣ್ಣಿಗೆ ಹಾಕಿದಿ ಗೋಗಲ ನಿನ್ನ ನೋಡಿ ಆಗಿನಿ ಪಾಗಲ ಕಣ್ಣಿಗೆ ಹಾಕಿದಿ ಗೋಗಲ ನಿನ್ನ ನೋಡಿ ಆಗಿನಿ ಪಾಗಲ ಇನ್ನ ತಳ್ಳ ತಳ್ಳ ಹೊಳಿತವ ಗಲ್ಲ ಎಲ್ಲ ಹುಡುಗರು ನಿನ್ನ ಮುಂದೆ ಬೇಲ ಕಾಲೇಜ ತುಂಬಾ ಓಡಾಡಿ ಹೇಳತಿದ್ದಿ ನೀನ ನನ್ನ ಗಂಡ ಅಂತ ಮದುವೆಗೆ ಹೊಂಟಿದಿ ಮಂಗಳರ ದಿವಸ ಕರಿಯತಿ ಏನಂತ ಹೌದಲ್ಲೇ ಗುಲಾಬಿ ಹೂವ ನಂಗ ಕೊಟ್ಟಲ್ಲ ಮನಗಂಡ ನೋವ ಹೌದಲ್ಲೇ ಗುಲಾಬಿ ಹೂವ ನಂಗ ಕೊಟ್ಟಲ್ಲ ಮನಗಂಡ ನೋವ ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನನ್ನ ನಡೆದಿಲ್ಲ ಮಲ್ಲಪುರ ಈರ ನನ್ನ ಅಂಗಾರ ಮುಟ್ಟುತ್ತಾನ ನಾ ನಿನ್ನ ಬಿಡುವುದಿಲ್ಲ ಕೊಡಚಿನ ಮಲಗಿ ಗೋಕಾಕ ಪಾಲ್ಸ ತಿರುಗಿದ್ದು ನೆನಪಿಲ್ಲ ಗೋಕಾಕ ಕರದಂಡ ಬೆಳಗವ ಕೊಂದ ತಿನ್ನಿಸಿದ್ದು ನೆನಪಿಲ್ಲ ವಿನಾಯಕ ಪಾಸ್ಬಿಟ್ಟು ಜ್ಯೂಸೋ ರಸನ ಕೊಡಿಸಿದ್ದು ನೆನಪಿಲ್ಲ ಕುಡಿಸಿದ್ದನೆಲ್ಲ ಹಂಗಸ್ತೇನಂತ ತಿಳ್ಕೊಬೇಡ ನನ್ನ ಗೆಳತಿ ನೀ ಬಿಟ್ಟು ಹೋದ ಮೇಲೆ ಒಟ್ಟ ಇಲ್ಲ ಮನಸ್ಸಿಗೆ ಶಾಂತಿ ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ ಮಲ್ಲಪುರ ಈರ ನನ್ನ ಅಂಗಾರ ಮುಟ್ಟುತ್ತಾನ ನಾ ನಿನ್ನ ಬಿಡುವುದಿಲ್ಲ ಹರದುಡುಗರ್ ಪಟ್ಟ್ಯಾಗ ಪುಲ್ಲಪ್ಪವರ ಬಾಳ ಮಂದಿ ಅದ ನಟ ಅಂಟಿಲ್ಲವರ ಹರದುಡುಗರ್ ಪಟ್ಟ್ಯಾಗ ಪುಲ್ಲಪ್ಪವರ ಬಾಳ ಮಂದಿ ಅದ ನಟ ಅಂಟಿಲ್ಲವರ ದಸ ಬಾಳ ಕೆಟ್ಟ ದಸ ಬಾಳ ಕೆಟ್ಟ ದಸ ಬಾಳ ಕೆಟ್ಟ ಅದ ನೋಡ ಹೀಗೆ ಹುಡುಗರ ದಸ ಬಾಳ ಕೆಟ್ಟ ಅದ ನೋಡ ಹೀಗೆ ಹುಡುಗರ ಮಣ್ಣಿ ತರ್ಲಕ ಹೋಗಿದ್ದಿ ಸಾರ ಅಂಗಡ್ಯಾಗ ಕುಂತಿದ್ದಿ ಮಣ್ಣಿ ತರ್ಲಕ ಹೋಗಿದ್ದಿ ಸಾರ ಅಂಗಡ್ಯಾಗ ಕುಂತಿದ್ದಿ ಕಿತ್ತದಾಗ ಇದ್ದಿದ್ದಿಲ್ಲ ಒಟ್ಟ ಚಿಲ್ಲರ ಮಾಡಂತ ಕೊಟ್ಟಾಳ
ಬಾಗಲಕೋಟೆ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಕಡಿಬಿಡಿಕೆ ನಿಂತಾಳ ಕಡಿಬಿಡಿಕೆ ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ ಬರ್ತಾಳ ನನ್ನ ಹುಡುಗಿ. ಏ ಇದ್ಯಾವ್ದು ಇದು ಪಿಕನಾಸಿ ಅಲ್ಲ ದಾರ್ಯಾಗ ದೇವ್ ಬಡ್ದಂಗ ನಿಂತೈತಲ್ಲ ದಾರಿ ಬಿಟ್ಟು ನಿಂದ್ರು ಮರಯ್ಯ. ಅಲ್ಲಲೇ ಹುಡುಗಿ ನೀ ಬರೋ ದಾರಿನ ಬೇಕಂತ ಕಾಕೊಂತ ನಿಂತೀನಿ ಎತ್ಲಾ ನಿನ್ನ ಪ್ರಯಾಣ. ಅಲ್ಲ ಈ ಪಂಚಾಯತಿ ಪಿಕ್ನಾಶ್ಗಳು ಐತಲ್ಲ ನಾಳನ ಬಿಟ್ಟಿಲ್ಲ ಅದಕ್ಕ ಆರಿ ಬಂದು ಕೂಟ್ರದವು ಅದಕ್ಕ ಐತಲ್ಲ ಹಳ್ಳಕ್ಕ ಹೋಗಿ ನೋಡ್ಕೊಂಬರಕೊಂಟಿನಿ ಬರ್ತೇನೆ ಮತ್ ನೀನಾರ. ಅಲ್ಲಲೇ ಹುಡುಗಿ ನೀನಾಗಲೇ ಬರ್ತೀನ ಅಂತ ಕರೆದ್ರ ಕೇಳೇ ನಾನು ಬರದ ಬುತ್ತಿ ಉತ್ತದ ಹಾಕತ್ ನೋಡು ಮತ್ತೆ ಟಿಕೆಟ್ ಏನಾಗತ್ತ ಹಾ ನಿಂಗ ಕಬಡ್ಡಿ ಆಡಕ್ ಬರ್ತಾನ ಕಬಡ್ಡಿ ಅಷ್ಟೇ ಅಲ್ಲ ಖೋಖೋ ಆಡಕ್ ಬರ್ತಾ ಕುಸ್ತಿನ ಹಿಡ್ಯಾಕ ಬರುತ್ತೆ. ಆಹಾ ಇವ್ ನಾವು ಈ ಮಾತು ನನಗಿಂತ ಬಿರುಸಾತಿದ ನಡಿ ಹಂಗಾದ್ರೆ ಕುಸ್ತಿನ ಹಿಡಿನು ನನಗೇನು ಕೆಳಗೆ ಬಿದ್ರು ಒಟ್ಟ ಮ್ಯಾಗ ಬಿದ್ರು ಒಟ್ಟ ಪೂರಾ ಬರ್ಗೆಟ್ಟ ನಿಂತ ನೀವ ಅಂಕಾರ ಒಲ್ಲೆ ವಯವನ. ಅಲ್ಲಲೇ ಹುಡುಗಿ ಇಂಥ ತಂಡಿ ಸೀಸನ್ದಾಗ ಕುಸ್ತಿ ಆಡಕ್ ಕರೆದ್ರ ಕೇಳೇ ನಾನು ದೂರ ಬಿಡ್ತೀನಿ ಅದಕ್ಕ ನಾ ಬರಂಗಿಲ್ಲಪ್ಪ ಯಪ್ಪ. ಮತ್ತೆ ನಡಿ ನಡಿ ಹಂಗಾರ ಕುಸ್ತಿನ ಆಡೋದು ಕರೆ ಹೋದ್ರೆ ಗೋಂಜಾಳ ಪಡಕ್ಕರ ಹೋಗೋಣ ಇಲ್ಲ ಕಬ್ಬಿನ ಪಡಕ್ಕರ ಹೋಗೋಣ ಜಾಡ್ಸ ಜಾಡ್ಸ ಜಾಡಸ ಮಾಸ್ತರ ನಿಜ ಹೇಳತೀನಿ ಗೆಳತಿ ಇವಿಗೊಬ್ಬ ಕೆಲ ಗೆಳತಿ ಪವಿತ್ರ ನಮ್ಮ ಪ್ರೀತಿ ನನ್ನ ಮರೆತೇನಿ ಹೆಂಗ ಇರತಿ ಈ ಜೀವನ ಹೆಂಗ ಕಳಿತಿ. ಸುರುವಾದ ಪ್ರೀತಿ ಹೃದಯದಾಗ ಮತ ಮಾಡೈತಿ ಎರಡು ದೇಹ ಒಂದು ಜೀವ ಪ್ರೇಮವಾಗಿ ಬೆಳಗೈತಿ. ಸುರುವಾದ ಪ್ರೀತಿ ಹೃದಯದಾಗ ಮತ ಮಾಡೈತಿ ಎರಡು ದೇಹ ಒಂದು ಜೀವ ಪ್ರೇಮವಾಗಿ ಬೆಳಗೈತಿ. ಹೃದಯ ರಾಜ ಬೆಳಗ ರಾಣಿ ನೀನ ಗೆಳತಿ ನನ್ನ ಹೃದಯ ರಾಜ ಬೆಳಗ ರಾಣಿ ನೀನ ಗೆಳತಿ ಜಗಳ ನೀನು ಗೆಳತಿ ಇದು ಗಪ್ಪ ಕೇಳ ಗೆಳತಿ ಪವಿತ್ರ ನಮ್ಮ ಪ್ರೀತಿ ಚಡ್ಡಿಲ್ಲ ಏನಿಲ್ಲ ಯಾವ್ಯಾರ ಏನಪ್ಪಾ ದೋಸ್ತ ಅದು ಏನೋ ಹಿಡಿದು ಬಿಡೋದು ಅಂತಿದ್ಯಲ್ಲ ನನಗೂ ಸ್ವಲ್ಪ ಹೇಳಲ್ಲ. ಬಾರಪ್ಪ ದೋಸ್ತ
ಹದಿನೈದನೇ ವರ್ಷ ಆತ್ಲಿ ಅಪ್ಪ ಬೆಣ್ಣ ಹತ್ತಿದ್ ಬೇತಾಳಂಗತಿ ನನ್ನ ಗಂಡ ಲಕ್ಷ ಕೊಡಿ ಇತ್ತ ಕಡೆ ಲಕ್ಷ ಕೊಡಿ. ಇಲ್ಲೇ ದೋಸ್ತ ಏನೋ ಸ್ವಲ್ಪ ಬಿಡೋದು ಅಂತಿದ್ದೆ, ನನಗೂ ಸ್ವಲ್ಪ ಹೇಳಲ್ಲ, ನಾನು ಬಂದು ನಿನಗೆ ಆಸರ ಹಾಕೇನೆ. ಗ್ಲಾಸ್ ಬಂದವ್ರಿಗೆ ಗ್ಲಾಸ್. ನೀ ಕುಸ್ತಿ ಹಿಡಿತೀಯ, ಅದಕ್ಕೆ ನಾ ನಂಬರ್ 1 ಅದೀನಿ. ಅಲ್ಲ ಏಸ್ ಮಂದಿರ ಬರ್ತೀರಿ ಬಿಟ್ರೆ ನೀವೇನು ಪಾಳ್ಯಕ್ಕೆ ಹಾಕ್ತೀರಿ ಬಿಡು. ಬಿಡೋ ಮಗನ ಅಲ್ಲ ನಾನು. ನನಗೇನು ನಿನ್ನ ಮನಸ್ಸು ಮಾತು ಬಿದು ಆದರೂ ನಿಂದು ಭಾಳ ದೊಡ್ಡದೈತ್ಲಿ ಹುಡುಗಿ. ಏನದು ನಂದು ದೊಡ್ಡದಿರೋದು ಮನಸ್ಸುಲೇ ಮನಸ್ಸು. ನಿಂಗೆ ಅವ್ನು ದೊಡ್ಡದಾರ ಇರೋಲ್ದು ಸಣ್ಣದಾರ ಇರುತ್ತೆ. ಜಾಡ್ಸ ರಿಂಗ ರಿಂಗ ಕಿವಿಯಾನ ಜುಮಕಿ ಜಾತ್ರೆಗ ಎಲ್ಲರ ತಂಗಿಯ ಹುಡುಕಿ. ರಿಂಗ ರಿಂಗ ಕಿವಿಯಾನ ಜುಮಕಿ ಎಲ್ಲರ ತಂಗಿಯ ಹುಡುಕಿ. ಜಾರ್ಸೋ ಜಾರ್ಸೋ ಜನರಾಣಿ ಎಲ್ಲೈತ ನಿನ್ನ ಅರಮಾಣಿ ಬಾಯರ ರಾಜನ ಮಗಳಾಣಿ. ಒಳಗ ಮಹಾರಾಣಿ ಅರಬ ಹಳ್ಳೂರ ಜನರಾಣಿ ಎಲ್ಲೈತ ನಿನ್ನ ಅರಮಾಣಿ ಯಾವರ ರಾಜನ ಮಗಳಾಣಿ. ಎಲ್ಲೈತ ನಿನ್ನ ಅರಮಾಣಿ ಯಾವರ ರಾಜನ ಮಗಳಾಣಿ. ಹುಡುಗಿ ಬಂಗಾರ ಗಣಬಿಯನಿ ಕೃಷ್ಣದ ಚಂದರ ಗುಲಾಬಿ. ಯಾಕೋ ಹೆಂಗಪ್ಪಣ್ಣ ಚೈಟಿಲ್ಲ ಏನಿಲ್ಲ ಯಾವ ಏನು ನೀನು ಮಾಡ ಮರದ ಕಾದಿಟ್ಟೆ. ಯು ಡೋಂಟ್ ಟೆಲ್ ಮಹೇಶ್ ಮಳ್ಳೆಂಗೌಡ್ರು ಬೇಳೇರಿ ಅವರು 100 ರೂಪಾಯಿ ಕೊಟ್ಟಿದ್ದಾರೆ, ಅವರಿಗೆ ತುಂಬಾ ಧನ್ಯವಾದಗಳು. ಒಮ್ಮೊಮ್ಮೆ ನೋಡಿ ಆ ಚಿಕ್ಕನು ನಾನ್ ತಾಳ್ಮೆ ಕಳ್ಕೊಂಡಾಗ್ಲಿಲ್ಲ, ತುಂಬಾ ಜನ ತಲೆಗಳು ಕಳ್ಕೊಂಡಿದ್ದಾರೆ.
ಯಾವ ಅಡಿತಡಿ ಇಲ್ಲದೆ ಸಾಗುತ್ತಿದೆ ಈ ಕಾಳಿಂಗರಾಯನ ಚರಿತ್ರೆಯ ಬಾಲಪುಟ. ಈ ರಾಜ್ಯದ ವಿಧಾನಸಭಾ ಚುನಾವಣೆ MLA ಟಿಕೆಟ್ ನನಗೆ ಸಿಕ್ಕಿದೆ. ನನ್ನ ಎದುರಿಗೆ ನಿಲ್ಲುವ ಗಂಡು ಅವನು ಯಾವನಿದ್ದಾನೆ ಈ ನಾಡಿನಲ್ಲಿ. ಒಂದು ವೇಳೆ ಯಾವನಾದರೂ ನನ್ನ ವಿರೋಧಿಗೆ ನಿಂತರೆ ಅವನ ಹಣದ ಆಮಿಷದಿಂದ ಒಡ್ಡು ಒಪ್ಪಂದವನ್ನು ಮಾಡಿಕೊಂಡು ಅಧಿಕಾರದ ಗದ್ದಿಗೆ ಏರಲೇಬೇಕು. ಸತ್ಯವಂತರ ಕಾಲವಲ್ಲ. ಇಲ್ಲಿ ಸತ್ಯ ಸತ್ತು ಹೋಯ್ತು. ಸತ್ಯ ಹರಿಶ್ಚಂದ್ರನ ಜೊತೆ ನ್ಯಾಯ ಸೇಲಾಗಿ ಹೋಯ್ತು. ಈ ಕಲಿಯುಗ ನಮ್ಮಂತರ ಕೈಯಲ್ಲಿ ಸಿಕ್ಕ ದುಡ್ಡಿದ್ದರೆ ಮಾತ್ರ ದುನಿಯಾ. ನಮಸ್ಕಾರ ದನಿಗಳಿಗೆ. ಬಾ ನಾಗರಾಜ, ನಿನಗೊಂದು ಸಂತೋಷದ ಸುದ್ದಿ. ಈ ಬರುವ ಚುನಾವಣೆ MLA ಟಿಕೆಟ್ ನನಗೆ ಸಿಕ್ಕಿದೆ. ಅಭಿನಂದನೆಗಳು ಸರ್. ನೋಡು ನಾಗರಾಜ, ಬರೀ ಟಿಕೆಟ್ ಸಿಕ್ಕಿದೆ ಅಷ್ಟೇ ಅಲ್ಲ, ಈ ಸಲ ಗೆಲುವು ನಂಬದೇ ಆಗಬೇಕು. ಆಯ್ತು ದನಿಗಳೇ, 2-3 ವರ್ಷಗಳಿಂದ ಗೆಲುವಿಗಾಗಿ ಏನೇನೋ ತಯಾರಿಗಳನ್ನು ಮಾಡಿದ್ದೇವೆ. ಬೇರೆ ಬೇರೆ ಜಿಲ್ಲೆಗಳಿಂದ ಜನಗಳನ್ನು ಕರೆಸಿ ಓಟು ಹಾಕಿಸಿದರಾಯಿತು. ಅದು ಹೇಗೆ ಬೇರೆಯವರು ಗೆಲ್ಲುತ್ತಾರೋ ನಾವು ನೋಡೋಣ. ಶಬಾಸ್ ನಾಗರಾಜ್, ಶಬಾಸ್. ಮತ್ತೇನಾದರೂ ಅಡಿತಡಿದೆ? ಏನಿಲ್ಲ ದನಿಗಳೇ, ನಿಮ್ಮ ಹೆಸರು ಕೇಳಿದರೆ ಸಾಕು ಜನಗಳು ಹೆದರಿ ನಡುಗುತ್ತಾರೆ. ಆದರೆ ನಿಮ್ಮ ಎದುರು ಸಡ್ಡು ಹೊಡೆಯಲು ಸದ್ದಾಗಿ ನಿಂತಿದ್ದಾನೆ ಆ ವೀರಭದ್ರ. ಯಾರವನು? ನನಗೆ ಎದುರಾದ ಬಡಕುಣ್ಣಿ. ಇದೇ ಊರಿನ ಶಿವಪ್ಪನ ತಮ್ಮ ವೀರಭದ್ರ. ಆ ಬಡಾಧಿಕಾರಿ ಶಿವಪ್ಪನ ತಮ್ಮ ವೀರಭದ್ರನ. ಅಷ್ಟೇ ಅಲ್ಲ ದನಿಗಳೇ, ನಿಮ್ಮ ಮುದ್ದಿನ ತಂಗಿ ಕಲ್ಪನಾ ಅವರ ಬೆನ್ನು ಹತ್ತಿ ಸಿಕ್ಕಲೆ ಚಕ್ಕಂದವಾಡುತ್ತಿದ್ದಾನೆ. ಏ ನಾಗರಾಜ, ಏನು ಹೇಳುತ್ತಿರುವೆ ನೀನು? ನನ್ನಂತಸ್ತೇನು, ಅವನಂತಸ್ತೇನು? ನಾನು ನಿಮ್ಮ ಮನೆ ಅಣ್ಣ ತಿಂದಿದ್ದೇನೆ. ನಾನು ಹೇಳುತ್ತಿರುವುದು ನಿಜ. ಇಷ್ಟರ ಮೇಲೆ ನೀವು ನಂಬಿದರೆ ನಂಬಿ, ಬಿಟ್ಟರೆ ಬಿಡಿ. ನಾನಿನ್ನು ಬರುತ್ತೇನೆ. ಇವನು ನಿಜ ಹೇಳುತ್ತಾನೋ ಅಥವಾ ಸುಳ್ಳು ಹೇಳುತ್ತಾನೋ ಇದನ್ನು ವಿಚಾರ ಮಾಡಿದರಾಯ್ತು. ಅಣ್ಣ, ಬಾ ಕಲ್ಪನಾ, ನೀನೀಗ ಎಲ್ಲಿಂದ ಬರುತ್ತಿವೆ? ನೀನು ಬರೋ ದಾರಿಯನ್ನೇ ಕಾಯುತ್ತಿದ್ದೆ. ಅಣ್ಣ, ನಾನು ನಿಜವಾಗ್ಲೂ ಕಾಲೇಜಿಂದಾನೇ ಬರ್ತಾ ಇದ್ದೀನಣ್ಣ. ನೋಡು ಕಲ್ಪನಾ, ಆ ಬಡಾಧಿಕಾರಿ ಶಿವಪ್ಪನ ತಮ್ಮನಿಗೂ ನಿನಗೂ ಏನು ಸಂಬಂಧ? ಅವನ ಜೊತೆ ನೀನು ಚೆಲ್ಲಾಟ ಆಡುವುದನ್ನು ನೋಡಿ ಸಮಿತ್ರವಾಗಿ ಹೇಳಿದ್ದಾನೆ ನಾಗರಾಜ. ಅಣ್ಣ, ಏನ್ ಮಾತಾಡ್ತಾ ಇದೀಯ ನೀನು? ಬೀದಿಯಲ್ಲಿ ಹೋಗೋ ಬೀದಿ ನಾಯಿಗಳು ಏನೋ ಅಂದ್ರೆ ಅಂತ ನನ್ನನ್ನೇ ತಪ್ಪು ತಿಳ್ಕೋತಾ ಇದೀಯಾ? ನೋಡಣ್ಣ, ಆ ನಾಗರಾಜ ಅವನ ಬುದ್ಧಿ ನಿನಗಿನ್ನೂ ಗೊತ್ತಿಲ್ಲ. ಆ ಭದ್ರ ಎಲ್ಲಿ, ನಾವೆಲ್ಲಿ? ನಾಗರಾಜ ಶಕುನಿ ಇದ್ದ ಹಾಗೆ, ಅವನ ಮಾತನ್ನು ನೀನು ನಂಬಬೇಡಣ್ಣ. ಎಷ್ಟೋ ಹೆಣ್ಣು ಮಕ್ಕಳ ಜೀವನವನ್ನು ಹಾಳು ಮಾಡ್ದೇನೆ ಪಾಪಿ. ಅವನಿಂದ ಹಾಳಾದ ಹೆಣ್ಣು ಮಕ್ಕಳು ಈ ಸಮಾಜದಲ್ಲಿ ತಲೆ ಎತ್ತಿ ತಿರುಗಾಡದೆ ಆತ್ಮಹತ್ಯೆ ಮಾಡಿಕೊಂಡರೆ. ಇದನ್ನು ಅರ್ಥ ಮಾಡಿಕೊಂಡ. ಅರ್ಥವಾಯ್ತು ಕಲ್ಪನಾ, ಇನ್ನ ನೀನು ಒಳಗೆ ಹೋಗು. ಯಾವ ಹೊತ್ತಿನಲ್ಲಿ ಯಾವ ಹಾವಿದೆ ಅನ್ನೋದು ಯಾರಿಗೂ ಗೊತ್ತಿಲ್ಲ.
ಯಾರ ಮನಸ್ಸಿನಲ್ಲಿ ಏನಿದೆ ಅನ್ನೋದು ಯಾರಿಂದಲೂ ಹೇಳಲು ಸಾಧ್ಯವಿಲ್ಲ. ಮಾಮ ಬಾ ನಾಗರಾಜ, ನೀನು ಹೋದ ಕೆಲಸ ಏನಾಯ್ತು? ವಿಕ್ರಮ, ಮಾಮ, ನಿಮ್ಮ ರಾಜಕೀಯ ಗಣ್ಯ ವ್ಯಕ್ತಿಗಳ ಬೆಂಬಲ ನನಗೆ ಸಿಕ್ಕಿರುವಾಗ 100 ಕೋಟಿ ಬಂಡವಾಳದ ಕಾಲೇಜ್ ಬಿಲ್ಡಿಂಗ್ ಕಾಂಟ್ರಾಕ್ಟ್ ಕೆಲಸ ನಂಗೆ ಸಿಕ್ಕಿತು ಮಾವ. ಸಂತೋಷ ವಿಕ್ರಮ, ತುಂಬಾ ಸಂತೋಷ. ನೀನು ಸ್ವತಂತ್ರವಾಗಿ ನಿಂತು ಗ್ರೇಟ್ ಕಾಂಟ್ರಾಕ್ಟರ್ ಅಂತ ಪ್ರೂವ್ ಮಾಡು. ಆಯ್ತು ಮಾವ, ನಿನ್ನ ಬೆಂಬಲ ನನಗಿದ್ದರೆ ಸಾಕು. ನಿಮ್ಮ ಮುಂದೆಯೇ ಬೆಳೆದು ತೋರಿಸುತ್ತೇನೆ. ಆಗಲಾದರೂ ನನ್ನ ಮೆಚ್ಚುವಿರಲ್ಲ? ಖಂಡಿತ ಮೆಚ್ಚುತ್ತೇನೆ ವಿಕ್ರಮ, ಖಂಡಿತ ಮೆಚ್ಚುತ್ತೇನೆ. ಈ ಭಾಗದಲ್ಲಿ ಎಲ್ಲಾ ಟೆಂಡರ್ಗಳನ್ನು ನಿನಗೆ ಕೊಡಿಸುತ್ತೇನೆ. ಆಯ್ತು ಮಾವ. ಕಾಳಿಂಗರಾವ್, ಯಾರವನು ನನ್ನ ಮನೆಗೆ ಬಂದು ನನ್ನ ಹೆಸರಿಟ್ಟು ಕರೆಯುವ ಕೋಣೆ? ನನ್ನ ಪರಿಚಯ ನಿನಗೆ ಮಾಡಲೇಬೇಕಾ? ಕರುಣೆಯಿಂದ ಕೈ ಮುಗಿದು ಬೇಡಿದವರ ಪಾಲಿಗೆ ಕರುಣಾಮಯೇ. ಈ ಊರಲ್ಲಿ ನಾವೇ ಪುಂಡರು, ನಾವೇ ಪುಡಾರಿಗಳೆಂದು ಮೆರೆಯುತ್ತಿರುವ ನಿಮ್ಮಂತ ಪುಂಡರಿಗೆ ಗಂಡನಾಗಿ ಎದ್ದು ಬಂದಿರುವನು ಈ ಕಲಿಯುಗದ ವೀರಭದ್ರ. ಹೇ ಭದ್ರ, ಯಾವ ಅಡೆತಡೆ ಇಲ್ಲದೆ ಸಾಗುತ್ತಿರುವ ಈ ಕಾಳಿಂಗರಾಯನ ಚರಿತ್ರೆಯ ಬಾಳಪುಟದಲ್ಲಿ ಅಡ್ಡ ಆಗಲು ನೀನ್ಯಾವನಲಿ? ಇನ್ನು ಕೆಲವೇ ದಿನದಲ್ಲಿ ಈ ಭಾಗದಲ್ಲಿ ನಾನು MLA ಆಗುವನು. ಬರೀ ಎತ್ತರದಿಂದ ಮಾತನಾಡು. ಲೇ ಕಾಳಿಂಗರಾವ್, ನೀನು ಮಾತನಾಡುವ ಮಾತುಗಳು ನಿನ್ನ ಮಾತುಗಳಲ್ಲ, ದೊಡ್ಡಿನ ದುರಾಶೆಯ ಮಾತುಗಳು. ಈ ಮಾತನ್ನು ನಿನ್ನ ಮನೆಯಲ್ಲಿ ನಿನ್ನ ಆಳುಗಳಿದ್ದಾರಲ್ಲ ಅವರಿಗೆ ಹೇಳೋ ಕೇಳುತ್ತಾರೆ. ಏ ಮಗನ, ಮೊನ್ನೆ ನಮ್ಮ ಅಣ್ಣನನ್ನು ನಿನ್ನ ಅಳಿಯನನ್ನು ಬಾಕ್ಸಿಂಗ್ ನಲ್ಲಿ ಸೋಲಿಸಿದ್ದಕ್ಕೆ ಭೇದ ಕಳಿಸಿದ್ಯಾ ಮಗನೇ? ಗುರುವೇ ಶ್ಯಾಮನೆ, ಯಾಕೆ ಹೋತಮ್ಮ, ಯಾಕೆ ದೊಡ್ಡವ್ರನ್ನ ಎದುರು ಹಾಕೊಂತಿದಿ? ಸ್ವಲ್ಪ ಶಾಂತದಿಂದ ಇರಪ್ಪ ವೀರಭದ್ರ. ನೋಡ್ರಿ ದಣಿಗಳು, ಅವ್ರಿಗೆ ಸ್ವಲ್ಪ ಮರ್ಯಾದೆ ಕೊಡಪ್ಪ. ನೋಡ್ರಿ, ಮರ್ಯಾದೆ ಅನ್ನೋ ಪದದ ಅರ್ಥವೇ ನಿನಗೆ ಗೊತ್ತಿದೆಯಾ ಶಂಭುಲಿಂಗ? ನಿಮ್ಮಂತ ಶಕುನಿಗಳಿಂದಲೇ ಎಷ್ಟೋ ಮಣಿ ಬೀದಿ ಪಾಲಾಗಿದ್ದಾವೆ, ಎಷ್ಟೊಂದು ಬಡ ಜನರ ಮನಸ್ಸು ನುಚ್ಚು ನೂರಾಗಿದ್ದಾವೆ. ಮನೆ ಮನಸ್ಸು ಒಂದಾಗುವ ಕೆಲಸ ಮಾಡಿ ಅದನ್ನು ಬಿಟ್ಟು ಮಾಡುವುದೇ ಹಲಕ ಕೆಲಸವನ್ನು ಮಾಡಿ ಮತ್ತೆ ಮರ್ಯಾದೆ ಕೊಡ ಅಂತಿರಲಿ. ಹೋಗ್ಲಿ ಬಿಡಪ್ಪ ತಮ್ಮ, ಶಾಂತದಿಂದ ಮಾತನಾಡಪ್ಪ. ಯಪ್ಪ, ಊಟಗರು ಬಂದಂಗ ಬಂದ ಮಾತಾಡಿದ್ರಿ ಏನಾತಪ್ಪ? ನೋಡ್ರಿ, ನನಗೈತಿ ಅವ್ರಿಗೈತಿ, ನಡಕ ನೀವು ಕಡ್ಡಿ ಅಳ್ಳಾಡ್ಸಕ್ ಬರಬೇಡ್ರಿ ಶಕುನಿಗಳ. ಏನೋ ಬಡವ,
ಯಾರ ಮನೆಗೆ ಬಂದು ಯಾರ ಮುಂದೆ ಈ ರೀತಿ ಮಾತಾಡ್ತಿಲ್ಲ ಪರಿಜ್ಞಾನವಿದೆಯಾ ನಿನಗೆ? Oh my God! ಕಲ್ಪನಾ ಅವರೇ, ಶ್ರೀಮಂತರು ಯಾವ ರೀತಿ ಬದಲಾಗುತ್ತಾರೆ ಎನ್ನುವುದು ಇದೇ ಒಂದು ಒಳ್ಳೆಯ ಉದಾಹರಣೆ. ಅರ್ಥವಾಯ್ತಲ್ಲ, ದಾರಿ ಬಿಡು ಇನ್ನ. ಹೋಗುತ್ತೇನೆ, ಹೋಗುವ ಮುನ್ನ ಕಾಳಿಂಗರಾವ್, ನಮ್ಮ ಮನೆ ವಿಚಾರದಲ್ಲಿ ನೀನು ತಲೆ ಹಾಕಿದರೆ ನಿನ್ನ ತಲೆ ಕಡಿಯುವ ಪ್ರಸಂಗ ಬಂದರೂ ಬರಬಹುದು. ನಾನು ಕೈಯಲ್ಲಿ ಕೊಡ್ಲಿ ಹಿಡಿದರೆ ವೀರ ಪರಶುರಾಮ, ಕತ್ತಿ ಹಿಡಿದರೆ ಕಲಿಯುಗದ ವೀರಭದ್ರ. ನೋಡ್ದಿ ಅಣ್ಣ ಆ ಬಡಪ್ಪಯ್ಯ ಸೊಕ್ಕಿನ ಮಾತುಗಳನ್ನು. ಇವನನ್ನ ನಾನ್ ಪ್ರೀತಿಸ್ಬೇಕಾ? ಇವಾಗ್ಲಾರ ಅರ್ಥವೈತೇನನ್ನ ಆ ಪಾಪಿ ನಿನ್ನ ಮುಂದೆ ಸುಳ್ಳು ಹೇಳಿದಾನೆ ಅಂತ. ನಿಜ ಕಲ್ಪನಾ, ಪ್ರತ್ಯಕ್ಷವಾಗಿ ಕಂಡರು ಪ್ರಮಾಣಿಸಿ ನೋಡು ಎಂದರು. ನಾನು ನಿನ್ನ ಮೇಲೆ ಅನುಮಾನ ಪಟ್ಟೆ, ಅದರಿಂದ ನನಗೆ ಅರ್ಥವಾಯ್ತು. ಅಣ್ಣ, ಈ ನಾಡಿಗೆ ನಾವೇ ಶ್ರೀಮಂತರು. ನಾವೆಲ್ಲಿ, ಆ ಬಡಪ್ಪಯ್ಯ ಭದ್ರ ಎಲ್ಲಿ? ಮಾಮ, ಬಾಯ್ ಕ್ರಮ ಏನದು ಹೇಳು. ನಮ್ಮ ವಿರುದ್ಧ ಪಕ್ಷದವರು ಇದೇ ಊರಿನ ಬಡ ರೈತರ ಅಮ್ಮನಿಗೆ ಟಿಕೆಟ್ ಕೊಟ್ಟಿದ್ದಾರಂತೆ. ಇಂದು ರೈತರನ್ನೆಲ್ಲ ಒಂದೆಡೆ ಸೇರಿಸಿ ಮೀಟಿಂಗ್ ಮಾಡಿ ನಾಮಿನೇಷನ್ ಮಾಡಿ ಬಂದಿದ್ದಾರೆ. ಏನು, ನನ್ನ ವಿರೋಧಿಗೆ ನಿಂತಿದ್ದ ನಾ ಬಡ್ಡಿ ಮಗ ರಾಮ ಏನೋ ಹೋಗಲಂತ ಬಿಟ್ಟರೆ ರೈತರ ಬೆಂಬಲವನ್ನು ಪಡೆದು ರೈತ ಸಂಘದ ಅಧ್ಯಕ್ಷನಾಗಿ ತಾಯಿ ಬದುಕಲಂತ ಬಿಟ್ಟರೆ ನಮ್ಮ ನೆತ್ತಿಯ ಮೇಲೆ ಕಾರಾರಿಯಲು ಬರುತ್ತಿದ್ದಾನೆ ಬಡ್ಡಿ ಮಗ ರಮ್ಯ. ವಿಕ್ರಮ, ಹೋಗಿ ಅವನನ್ನು ಎಳೆದುಕೊಂಡು ಬಾ. ಆಯ್ತು ಮಾಮ. ಗುರುವೇ ಶಂಭುಲಿಂಗ. ಏನು ಶಂಭುಲಿಂಗ? ಏನಿಲ್ರಿ ದನರ, ನಿಮ್ಮ ವಿರೋಧವಾಗಿ ಆ ರಾಮಣ್ಣ ನಿಂತಿದ್ದಕ್ಕ ನೀವ್ಯಾಕಂತೀರಿ ಬಿಡ್ರಿ. ಈಗೇನು ರೈತರ ಒಕ್ಕಟ್ಟಿಲ್ಲ. ನೀವು ದಣಿಗಳು, ದುಡ್ಡಿರುವ ಶ್ರೀಮಂತರು. ಆ ರಾಮಣ್ಣ ಬಡ ರೈತ. ಅವೇನು ಗೆಲ್ತಾನ್ರಿ ಅವನ ಅವ್ ಯಾರು ಒಟ್ಟಾಗ್ತಾರ್ರಿ ಊರಾಗ? ರೇ ದನ್ಯಾರ, ಈ ಟೈಮ್ನ್ಯಾಗ ನಿಮ್ಮ ಹೆಸರು ಮಾತ್ರ ಕೆಡಿಸೋಣಕ್ ಹೋಗ್ಬೇಡ್ರಿ ದನ್ಯಾರ. ಸತ್ಯ, ನ್ಯಾಯ, ನೀತಿ, ಧರ್ಮಕ್ಕ ಎಲ್ಲಿ ಕಿಮ್ಮತ್ ಐತ್ರಿ ದನ್ಯಾರ. ಈಗೇನಿದ್ರು ಈ ಕಲಿಯುಗದಾಗ ಜನರಿಗೆ ಏನ್ ಬೇಕ್ರಿ? ಅವನ ಹಣ, ಹೆಂಡ, ಸುಳ್ಳು ಭರವಸೆಗಳನ್ನು ಹೇಳಿ ಬಿಟ್ರ ಸಾಕ್ರಿ. ಈಗಿನ ಜನ ಕಣ್ಣು ಮುಚ್ಚಿ ಓಟ್ ಹಾಕ್ತಾರ್ರಿ ದನ್ಯಾರ. ಹೌದು ಶಂಭುಲಿಂಗ, ನೀನು ಹೇಳುವುದು ನಿಜ ಐತಿ. ಹಾಗೆ ಮಾಡೋಣ. ಇದೇ ಸಮಯದಲ್ಲಿ ಪಾರ್ಟಿಗೆ ಅರೇಂಜ್ ಮಾಡು. ಆಯ್ತ್ರಿ ಗೌಡ್ರ, ಮಾಡೋಣಂತ ನಡ್ರಿನ. ಪಾರ್ವತಿ, ಪಾರ್ವತಿ, ಬಂದಿರಿ ಏನ್ರಿ? ಹೊಲದಿಂದ ಈಗ ಬಂದ್ರಾ? ಹೌದು ಪಾರ್ವತಿ, ನಿನಗೊಂದು ಸಂತೋಷದ ವಿಷಯ ತಂದಿರುವೆ. ಹೌದಾ? ಸಂತೋಷದ ವಿಷಯವನ್ನು ಹೇಳ್ತಾ ಇದ್ದೀರಾ ಅಲ್ರಿ? ಬರೀ ನಮ್ಮ ಜೀವನದಲ್ಲಿ ಕಷ್ಟವೇ ತುಂಬಿರುವಾಗ ಈಗ ನೀವು ಸಂತೋಷದ ವಿಷಯವನ್ನು ಹೇಳ್ತೀನಿ ಅಂತ ಹೇಳ್ತಾ ಇದ್ದಿರಲ್ಲ. ನಾನು ಬೇಗನೆ ಕೇಳಬೇಕೆನ್ನುವ ಆಸೆ ಆಗ್ತಾ ಇದೆ. ಹೇಳ್ರಿ, ಅದೇನು ಅಂತ. ಪಾರ್ವತಿ, ನೀರಿಲ್ಲದೆ ನಮ್ಮ ಹೊಲದಲ್ಲಿರುವ ಬೆಳೆಗಳು ಬಿಸಿಲಿಗೆ ಒಣಗಿ ಹೋಗುತ್ತಿದ್ದವು. ಈ ಬಡ ರೈತನ ಬಾಳಲ್ಲಿ ಇಂದು ಎಂದಿಗೂ ಮರೆಯಲಾರದ ಸಮಯ. ಸಾಕ್ಷಾತ್ ಗಂಗಾ ಮಾತೆ ನಮ್ಮ ಹೊಲದಲ್ಲಿ ಬಂದಿದ್ದಾಳೆ. ರೀ, ನೀವೇನ್ ಹೇಳ್ತಾ ಇದ್ದೀರಾ? ನಿಮ್ಮ ಮಾತಿನ ಅರ್ಥ ನನಗೆ ಆಗ್ತಾ ಇಲ್ಲ ಸ್ವಾಮಿ, ತಿಳಿಸಿ ಹೇಳಿ. ಪಾರ್ವತಿ, ಅಂದು ನೀನು ಹೇಳುತ್ತಿದ್ದೆಯಲ್ಲ, ನಮ್ಮ ಹೊಲಕ್ಕೆ ನಾವೇ ಒಂದು ಬೋರ್ವೆಲ್ ಕೊರೆಸೋಣ ಅಂತ. ಆ ಕಾಲ ಇಂದು ಒದಗಿ ಬಂದಿತ್ತು. ಬೇರೆಯವರ ಹೊಲಕ್ಕೆ ನೀರು ಕೊಡುವಷ್ಟು, ನಮ್ಮ ಹೊಲಕ್ಕೆ ನೀರು ಸಾಕಾಗಿ ಬೇರೆಯವರ ಹೊಲಕ್ಕೆ ನೀರು ಕೊಡುವಷ್ಟು ದೊಡ್ಡ ನೀರಿನ ಬಗದಾಳಿ ಬಂದು ಬರಡಾದ ಈ ಬಡ ರೈತನ ಬಾಳು ಬೆಳಗಲು ಬಂದ ಗಂಗಾ ಮಾತೆ. ಅಂತ ದೊಡ್ಡ ಸಾಹಸಕ್ಕೆ ಕೈ ಹಾಕಿದ್ರಲ್ಲ, ಹಣವನ್ನು ಎಲ್ಲಿಂದ ತಂದಿರಿ? ಪಾರ್ವತಿ, ನೀನು ದುಡ್ಡಿನ ಬಗ್ಗೆ ಚಿಂತೆ ಮಾಡಬೇಡ. ರೈತನಿಗೆ ನೀರು, ಕರೆಂಟ್ ಇದ್ದರೆ ಸಾಕು. ಭೂಮಿ ತಾಯಿಯ ಉಡಿ ತುಂಬಿ ಬಂಗಾರದಂತ ಬೆಳೆಯನ್ನೇ ಬೆಳೆಯುತ್ತಾನೆ. ರೈತನಿಂದಲೇ ಸಮಾಜ, ರೈತ ಯಾವ ಸರ್ಕಾರಕ್ಕೂ ಕಮ್ಮಿ ಇಲ್ಲ. ರೈತನಿಂದಲೇ ಜಗಕ್ಕೆಲ್ಲ ಅನ್ನ.
ರೈತನ ಸಮಸ್ಯೆಗೆ ಸ್ಪಂದಿಸುವ ಕೆಲಸ ಯಾರು ಮಾಡುತ್ತಿಲ್ಲ. ಅವನ್ನೆಲ್ಲ ನೆನೆಸಿಕೊಂಡರೆ ರೋಮಗಳು ಕುದಿಯುತ್ತವೆ. ರೀ, ಏನೇನು ವಿಚಾರವನ್ನು ಮಾಡ್ತಾ ಇದ್ರಲ್ಲ, ನಿಮ್ಮ ತಲೆ ಕೆಡಿಸಿಕೊಳ್ಳಬೇಡಿ. ಅದು ಅಲ್ಲದೆ ಈಗ ನಮ್ಮ ಹೊಲದಲ್ಲಿ ನೀರು ಬಂದಿದೆ ಅಂತ ಹೇಳ್ತಾ ಇದ್ದೀರಾ, ಇದು ಸಂತೋಷ ಪಡುವ ಸಮಯ ಅಲ್ಲವೇ? ಹಂಗಂತೀಯ? ಅರಿಯಲ್ಲಿ ನಿನ್ನ ಸುಮಧುರ ಕಂಠದಿಂದ ಗಾಣಸುದೆ. ಏನ್ರಿ ಇದು, ಇಂಥ ಸಮಯದಲ್ಲಿ ನಿಮಗೆ ಹಾಡಿನ ಚಿಂತೆನಾ? ಹುಣಸೆ ಮರ ಮುಪ್ಪಾದರ ಹುಳಿಗೆ ಮುಪ್ಪು ಬರುತ್ತಾ ರಾಣಿಯವರೇ? ಆಯ್ತು ನನ್ನ ರಸಿಕ ರಾಜ, ನಿಮ್ಮ ಇಷ್ಟದಂತೆ ಆಗಲಿ. ನಿನ್ನಂತ ಶ್ರೀಮತಿ ಜೊತೆಯಾದ ಆನಂದವೇ ಹೀಗೆ ನಾವು ಸೇರಿ ಹಾಡುವ ಬದುಕು ಸರ್ವವೇ ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ನಿನರುವ ಆನಂದವೇ ಎಂದು ನಾವು ಸೂರ್ಯ ಹಾಡುವಾಗ ಬದುಕು ಸ್ವರ್ಗವೇ. ರಾತ್ರಿಯ ದಿನವೆಲ್ಲ
ಅತ್ತಿಗೆ. ಮೈದನ ಬಾರಪ್ಪ, ಈಗ ಬಂದ್ಯಾ? ಈಗ ಮನೆ ನೆನಪಾಯ್ತೇನು? ಏನು ಇದು ಸೂಟು ಬೂಟು ಹಾಕೊಂಡು ತುಂಬ ಚೆನ್ನಾಗಿ ಕಾಣ್ತಾ ಇದೆಯಲ್ಲ, ಏನು ವಿಶೇಷ? ಹೇಳು ಆಕಾಶ್, ಏನದು? ಹೌದಣ್ಣ, ವಿಶೇಷ ಇದೆ, ಸಂತೋಷದ ವಿಷಯ ಇದೆ. ಈ ತಾಲೂಕಿನ ಇಂಜಿನಿಯರ್ ಆಗಿ ಆಯ್ಕೆ ಆಗಿದ್ದೇನೆ. ಮೈದನ ತುಂಬ ಸಂತೋಷವಾಗ್ತಾ ಇದೆಯಪ್ಪ, ತುಂಬ ಸಂತೋಷವಾಗ್ತಾ ಇದೆ. ಬಡತನದಲ್ಲಿ ಬೆಂದು ನೊಂದು ಕಷ್ಟಪಟ್ಟು ದುಡಿದು ನೀನು ಈ ಮಟ್ಟಕ್ಕೆ ಬಂದು ನೀನು ಇಂಥ ಕೆಲಸವನ್ನು ಪಡೆದಿಲ್ಲ. ನಮ್ಮ ಜನ್ಮ ಸಾರ್ಥಕವಾಯ್ತಪ್ಪ, ಸಾರ್ಥಕವಾಯ್ತು. ನನ್ನ ಏಳಿಗೆಗೆ ಅಣ್ಣನ ಆಶೀರ್ವಾದ, ಅತ್ತಿಗೆ ನಿನ್ನ ಕೈ ತುತ್ತು. ಇದ್ಯಾವ ಜನ್ಮದ ಋಣಾನು ಬಂದವೋ ಏನೋ ಅನ್ನ ಅತ್ತಿಗೆ, ಈ ಜನ್ಮದಲ್ಲಿ ತೀರಿಸಲಾಗುವುದಿಲ್ಲ ನಿಮ್ಮ ಋಣನ. ರಕ್ತ ಸಂಬಂಧದಲ್ಲಿ ಯಾವುದು ಋಣ? ಆ ಭಾವನೆ ನಿನ್ನಲ್ಲಿದ್ದರೆ ಮರೆತು ಬಿಡು. ಸತ್ಯ, ನ್ಯಾಯ, ನೀತಿ, ಧರ್ಮದಿಂದ ನಡೆದು ಈ ನಾಡಿಗೆ ಕೀರ್ತಿ ತರುವಂತವನಾಗು. ಲಂಚ ಸಾಮ್ರಾಜ್ಯದ ಹೊರತಾಗಿ ನೀನೊಂದು ವ್ಯವಸ್ಥೆಯನ್ನೇ ರೂಪಿಸು. ಆಯ್ತಣ್ಣ, ನಿಮ್ಮ ಮಾತನ್ನು ಚಾಚು ತಪ್ಪದೆ ಪಾಲಿಸುತ್ತೇನೆ. ಅಧಿಕಾರದ ಹುದ್ದೆಗೆ ಯಾವ ಕಳಂಕ ಬಾರದಂತೆ ನೋಡಿಕೊಳ್ಳುತ್ತೇನೆ. ಸಂತೋಷವೇ? ಏನು ಆಕಾಶ, ಸಂತೋಷದ ವಿಷಯ ನನಗೂ ಸ್ವಲ್ಪ ಹೇಳು. ಬಾರಪ್ಪ ವೀರಭದ್ರ, ನಿನ್ನ ತಮ್ಮ ಇಂಜಿನಿಯರ್ ಆಗಿದ್ದಾನೆ, ಅದೇ ವಿಷಯ ಮಾತನಾಡ್ತಾ ಇದ್ವಿ ಅಷ್ಟೇ. ಹೌದೇನು ಆಕಾಶ್, ನನ್ನ ಜೊತೆನೇ ಇದ್ದು ನನಗೂ ಸ್ವಲ್ಪ ಹೇಳಲಿಲ್ಲ. ತುಂಬ ಕಿಲಾಡಿ ಕಣೋ ನೀನು. ಪಾರ್ಟಿ ಯಾವಾಗ ಕೊಡ್ತೀಯಾ? ಏನಪ್ಪ ನಿನಗೆ ಪಾರ್ಟಿ ಕೊಡಬೇಕಾ? ಅವನು ಜೀವನದಲ್ಲಿ ಹೇಗೆ ಸಾಧಿಸಿ ಮುಂದೆ ಬಂದಿದ್ದಾನೆ, ನೀನು ಕೂಡ ಅವನ ಥರ ಮುಂದೆ ಬರಬೇಕೆನ್ನೋದೇ ನಮ್ಮೆಲ್ಲರ ಆಸೆಯಪ್ಪ, ಆಸೆ. ಅದಕ್ಕೆ ಆಕಾಶ್ ಓದುವುದರಲ್ಲಿ ತುಂಬ ಫಾಸ್ಟ್, ನನಗೆ ಓದು ಹತ್ತಲಿಲ್ಲ. ನಾನು ಯಾವುದಾದರೂ ಒಂದು ಒಳ್ಳೆಯ ಕೆಲಸ ಹುಡುಕುತ್ತೀನಿ. ಅದಕ್ಕೆ ಇದೇ ಸಂತೋಷದಲ್ಲಿ ಒಂದು ಹಾಡನ್ನು ಹಾಡೋಣವೇ? ಬೆಳಕಾಗಲಿ ಶುಭವಾಗಲಿ ನಮ್ಮ ಬಾಳಿಗೆ, ನಮ್ಮ ಬಾಳಿಗೆ, ನಮ್ಮ ಪಾಲಿಗೆ ಎಲ್ಲ ನೋಡೋರೆ ನಮ್ಮ ಸಂಸಾರ ಆನಂದ ಸಾಗರ. ನಮ್ಮ ಸಂಸಾರ ಆನಂದ ಸಾಗರ, ನಮ್ಮ ಸಂಸಾರ ಆನಂದ ಸಾಗರ. ಆದರ ಪ್ರೀತಿಯೇ ಸಾಗರ, ಪ್ರೀತಿಯೇ ಆದರ, ಪ್ರೀತಿಯೇ ಸಾಗರ. ನಮಗೋ ಈ ಭೂಮಿಗೆ ಜನ್ಮದ ನಂಬಿದೆ, ನಮಗೋ ಈ ಭೂಮಿಗೆ ಜನ್ಮದ ನಂಬಿದೆ. ಆ ದೇವರಾಣೆ ಹೇರುತ್ತಾನೆ, ಆ ದೇವರಾಣೆ ಹೇರುತ್ತಾನೆ, ನಮಗಾಗಿ ಭಗವಂತ ಕೊಟ್ಟ ಭಾಗ್ಯವೋ. ಜೇನಿನ ಗೂಡು ನಾವೆಲ್ಲ, ಬೇರೆ ಯಾದರೂ ಜೇನಿಲ್ಲ. ಜೇನಿನ ಗೂಡು ನಾವೆಲ್ಲ, ಬೇರೆ ಯಾದರೂ ಜೇನಿಲ್ಲ. ಮನಗಳು ಸೇರಿದರೆ ತುಂಬಿದ ಮನೆಯಂತೆ, ಮನಗಳು ಸೇರಿದರೆ ತುಂಬಿದ ಮನೆಯಂತೆ, ತುಂಬಿದ ಮನೆಯಂತೆ ಬಾಳುವ ಮಗುವಿನ
ಲಲಲಲಲ. ದೇವಪ್ಪನವರು ರಂಗಪ್ಪ ದಂಡೋಲಿ ಅವರಾದರೂ 550 ರೂಪಾಯಿ ಮಾಡಿರ್ತಾರೆ. ಅವರಿಗೆ ಚಿರಋಣಿ ಆಗಿರುತ್ತೇನೆ. ಯಾರು